ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ರೇಖಾ ಚಾನಲ್. ನಮ್ಮ ಅಪಾರ್ಟ್ಮೆಂಟಲ್ಲಿ ಗೌರ್ಮೆಂಟ್ ಕಡೆಯಿಂದ ಮಕ್ಕಳು ಆಟ ಆಡೋದಕ್ಕೆ ಕೆಲವೊಂದು ಅರೇಂಜ್ಮೆಂಟ್ಗಳನ್ನ ಮಾಡಿದರು. ಸ್ವಿಮ್ಮಿಂಗ್ ಪೂಲ್ನಲ್ಲಿ ಬೌನ್ಸಿ ಕ್ಯಾಸ್ಟಲ್ ಹಾಕಿದ್ರು, ಮತ್ತು ಸ್ವಿಮ್ಮಿಂಗ್ ಬೋರ್ಡ್ಸ್ಗಳನ್ನ ಅರೇಂಜ್ ಮಾಡಿದರು. ಒಂದೆರಡು ಆರ್ಕೇಡ್ ಗೇಮ್ನು ಸಹ ಅರೇಂಜ್ ಮಾಡಿದರು, ಮತ್ತು ತಿನ್ನೋದಕ್ಕೆ ಅಂತ ಕಾಟನ್ ಕ್ಯಾಂಡಿ ಮತ್ತು ಪಾಪ್ಕಾರ್ನ್ನ ಇಟ್ಟಿದ್ರು. ನಾವು ಎಷ್ಟು ಸಲ ಬೇಕಾದರೂ ತೊಗೊಂಡು ತಿನ್ಬೋದು. ಇದೆಲ್ಲ ಫ್ರೀಯಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ದೊಡ್ಡವರು ಸಹ ತೊಗೊಂಡು ತಿನ್ಬೋದು. ಗೇಮ್ಸು ಸಹ ಎಷ್ಟು ಸಲ ಬೇಕಾದರೂ ಆಡ್ಬೋದು. ನಿಮ್ಗೆ ಕಾಣ್ತಾ ಇರ್ಬೋದು, ಆ ಕಡೆ ಪಾಪ್ಕಾರ್ನ್ ಮಾಡೋ ಮಿಷಿನ್ ಇಟ್ಟಿದ್ದಾರೆ, ಈ ಕಡೆ ಕಾಟನ್ ಕ್ಯಾಂಡಿ ಮಾಡೋ ಮಿಷಿನ್ ಇಟ್ಟಿದ್ದಾರೆ. ನಾವು ಹೋದಾಗ ಅಲ್ಲೇ ಫ್ರೆಶ್ ಆಗಿ ಮಾಡಿಕೊಡ್ತಾರೆ. ಮತ್ತು ಆರ್ಕೇಡ್ ಗೇಮ್ಸಲ್ಲಿ ವಿನ್ ಆದವ್ರಿಗೆ ಪ್ರೈಸು ಸಹ ಇಟ್ಟಿದ್ದಾರೆ. ನೀವು ಆ ಕಡೆ ಈ ಕಡೆ ಮಿಷಿನ್ಗಳು ನೋಡ್ತಾ ಇರ್ಬೋದು. ಜ್ಯೂಸು, ಬ್ರೆಡ್ಡು, ಸ್ಯಾಂಡ್ವಿಚ್ಚು, ಫ್ರೂಟು, ಮತ್ತು ಈ ಕಡೆ ಸೈಡೆಲ್ಲ ಇದು ರೆಡಿಮೇಡ್ ಫುಡ್ಡೆಲ್ಲ ಇಟ್ಟಿದ್ದಾರೆ. ಇದೆಲ್ಲ ನಮ್ಮ ಅಪಾರ್ಟ್ಮೆಂಟಲ್ಲಿ ಯಾವಾಗಲೂ ಇರುತ್ತೆ. ನಾವು ಡಾಲರ್ಸ್ ಕೊಟ್ಬಿಟ್ಟು ಈ ಐಟಮ್ಸ್ನೆಲ್ಲ ಬೇಕು ಅಂದರೆ ತೊಗೋಬೋದು. ನನ್ನ ಮಕ್ಕಳಿಲ್ಲಿ ಕಾಟನ್ ಕ್ಯಾಂಡಿನೇ ಆವಾಗವಾಗ ಒಂದು 2-3 ಸಲ ತೊಗೊಂಡು ತಿಂದರು, ಆದರೆ ಪಾಪ್ಕಾರ್ನ್ ಏನು ಅಷ್ಟು ಇಷ್ಟಪಟ್ಟಿಲ್ಲ. ಈ ಬೌನ್ಸಿಂಗ್ ಕ್ಯಾಸ್ಟಲ್ಲು ತೀರಾ ಚಿಕ್ಕ ಮಕ್ಕಳು ಆಡೋದಕ್ಕಾಗೋದಿಲ್ಲ. ದೊಡ್ಡವರೇ ಸ್ಟಾರ್ಟಿಂಗಲ್ಲಿ ಸುಮಾರು ಸಲ ಬೀಳ್ತಾಯಿದ್ರು. ನನ್ನ ಮಗಳು ಸಹ 1-2 ಸಲ ಬಿದ್ದು. ಅದಕ್ಕೋಸ್ಕರ ನಮ್ಮ ಚಿಕ್ಕ ಮಗಳನ್ನ ಇಲ್ಲಿ ಬಿಟ್ಟಿಲ್ಲ. ಇನ್ನೊಂದು ಪಕ್ಕದಲ್ಲಿ ಚಿಕ್ಕ ಸ್ವಿಮ್ಮಿಂಗ್ ಪೂಲ್ ಇತ್ತು, ಅಲ್ಲ ಆಡಿಸ್ತಾ ಇದ್ವಿ. ಬಟ್ ಅವಳು ಇದೇ ಸ್ವಿಮ್ಮಿಂಗ್ ಪೂಲಲ್ಲಿ ಆಡಬೇಕು ಅಂದ್ಕೊಂಡು ಅಳ್ತಾ ಇದ್ದು. ಚಿಕ್ಕ ಮಗಳು ನೋಡ್ಬೋದು, ಇಲ್ಲಿ ಆಟ ಆಡೋದಕ್ಕೆ ಇಷ್ಟನೇ ಪಡ್ತಿಲ್ಲ. ಅದೇ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ಬೇಕು ಅಂತ ಆಟ ಮಾಡ್ತಿದ್ಲು. ಸ್ಟೀಲ್ ಲೋಟ ಬೀಳ್ಸೋದಕ್ಕೆ 3 ಸಲ ಚಾನ್ಸ್ ಕೊಡ್ತಾರೆ. ಎಲ್ಲ ಗ್ಲಾಸ್ ಬೀಳಿಸಿ ವಿನ್ ಆದರೆ ಒಂದು ಬ್ಯಾಗ್ ಬಹುಮಾನ ಕೊಡ್ತಾರೆ. ನನ್ನ ಮಗಳು 2 ಚಾನ್ಸ್ಗೆ ಎಲ್ಲ ಗ್ಲಾಸ್ನ ಬೀಳ್ಸಿದ್ಲು. ನನ್ನ ಚಿಕ್ಕ ಮಗಳು 3 ಸಲ ಹೊಡೆದ್ಲು, ಇನ್ನೂ ಒಂದು ಗ್ಲಾಸ್ ಮಿಕ್ಕಿತ್ತು. ಅದರಿಂದ ಅವಳಿಗೆ ಯಾವುದೇ ರೀತಿ ಪ್ರೈಸ್ ಸಿಕ್ಕಿಲ್ಲ. ಬ್ಯಾಸ್ಕೆಟ್ ಬಾಲಲ್ಲೂ ಅಷ್ಟೇ 3 ಸಲ ಕಂಟಿನ್ಯೂಯಸ್ ಆಗಿ ಒಳಗಡೆ ಬೀಳಿಸ್ಬೇಕು.
ಇದು 3 ಸಲ ಕಂಟಿನ್ಯೂಸ್ ಆಗಿ ಹಾಕೋಕ್ಕಾಗಿಲ್ಲ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತಲೇ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ.